ಪ್ರಿಯ ವಿದ್ಯಾರ್ಥಿಗಳೇ, ನಮಗೂ ಬೇಕು ಗುರುದಕ್ಷಿಣೆ. ಪ್ರಿಯ ವಿದ್ಯಾರ್ಥಿಗಳೇ, ನಮಗೂ ಬೇಕು ಗುರುದಕ್ಷಿಣೆ. ಕೇಳುವುದಿಲ್ಲ ದ್ರೋಣರಂತೆ ಹೆಬ್ಬೆರಳನ್ನು, ಕೇಳುವುದಿಲ್ಲ ದ್ರೋಣರಂತೆ ಹೆಬ್ಬೆರಳನ್ನು, ಅಪೇಕ್ಷಿಸುವುದಿಲ್ಲ ನಿಮ್ಮ ಧನ ಧಾನ್ಯಗಳನ್ನು, ಅಪೇಕ್ಷಿಸುವುದಿಲ್ಲ ನಿಮ್ಮ ಧನ ಧಾನ್ಯಗಳನ್ನು. ಕೇಳುವುದಿಷ್ಟೇ, ಕೇಳುವುದಿಷ್ಟೇ, ಬಿಡದಿರಿ ದಿನಾಲು ಶಾಲೆಗೆ ಹೋಗುವುದನ್ನು, ಬಿಡದಿರಿ ದಿನಾಲು ಶಾಲೆಗೆ ಹೋಗುವುದನ್ನು. ಕಡಿಮೆ ಮಾಡಿಕೊಳ್ಳಿ ನಿಮ್ಮ ಗಲಾಟೆ ಚೇಷ್ಟೆಗಳನ್ನು, ಕಡಿಮೆ ಮಾಡಿಕೊಳ್ಳಿ ನಿಮ್ಮ ಗಲಾಟೆ ಚೇಷ್ಟೆಗಳನ್ನು. ಕಲಿತುಕೊಳ್ಳಿ ಶ್ರದ್ಧೆಯಿಂದ ಪಾಠ ಕೇಳುವುದನ್ನು, ಕಲಿತುಕೊಳ್ಳಿ ಶ್ರದ್ಧೆಯಿಂದ ಪಾಠ ಕೇಳುವುದನ್ನು. ಬೆಳೆಸಿಕೊಳ್ಳಿ ಇತರರಿಂದ ಕಲಿಯುವ ಗುಣವನ್ನು, ಬೆಳೆಸಿಕೊಳ್ಳಿ ಇತರರಿಂದ ಕಲಿಯುವ ಗುಣವನ್ನು. ಮರೆಯದಿರಿ ಕಲಿತ ಪಾಠವನ್ನು, ಮರೆಯದಿರಿ ಕಲಿತ ಪಾಠವನ್ನು. ಪರವಾಗಿಲ್ಲ ಮಾಡಿದರು ತಪ್ಪನ್ನು, ಪರವಾಗಿಲ್ಲ ಮಾಡಿದರು ತಪ್ಪನ್ನು, ತಪ್ಪದೆ ಮಾಡಿ ಕೊಟ್ಟ ಮನೆಗೆಲಸವನ್ನು, ತಪ್ಪದೆ ಮಾಡಿ ಕೊಟ್ಟ ಮನೆಗೆಲಸವನ್ನು. ಪ್ರೀತಿಸಿ ಗೌರವಿಸಿ ಪುಸ್ತಕಗಳನ್ನು, ಪ್ರೀತಿಸಿ ಗೌರವಿಸಿ ಪುಸ್ತಕಗಳನ್ನು. ಸವಿಯಿರಿ ಓದಿದ ಸವಿಯನ್ನು, ಸವಿಯಿರಿ ಓದಿದ ಸವಿಯನ್ನು. ನಿರಂತರವಾಗಿ ಮುಂದುವರಿಸಿ ನಿಮ್ಮ ವ್ಯಾಸಂಗವನ್ನು, ನಿರಂತರವಾಗಿ ಮುಂದುವರಿಸಿ ನಿಮ್ಮ ವ್ಯಾಸಂಗವನ್ನು. ಅಳವಡಿಸಿಕೊಳ್ಳಿ ನಿಮ್ಮ ಜೀವನದಲ್ಲಿ ಶಿಸ್ತನ್ನು, ಅಳವಡಿಸಿಕೊಳ್ಳಿ ನಿಮ್ಮ ಜೀವನದಲ್ಲಿ ಶಿಸ್ತನ್ನು. ಕಡೆಗಣಿಸದಿರಿ ನಿಮ್ಮ ಆರೋಗ್ಯವನ್ನು, ಕಡೆಗಣಿಸದಿರಿ ನಿಮ್ಮ ಆರೋಗ್ಯವನ್ನು. ಕಾಣಿರಿ ಕಾಯಕದಲ್ಲೇ ಕೈಲಾಸವನ್ನು, ಕಾಣಿರಿ ಕಾಯಕದಲ್ಲೇ ಕೈಲಾಸವನ್ನು. ಎಷ್ಟೇ ಕಷ್ಟ ಬಂದರೂ ಕುಂದದಿರಿ, ಕಡಿಮೆ ಮಾಡಿಕೊಳ್ಳದಿರಿ ನಿಮ್ಮ ಆತ್ಮವಿಶ್ವಾಸವನ್ನು. ಎಷ್ಟೇ ಕಷ್ಟ ಬಂದರೂ ಕುಂದದಿರಿ, ಕಡಿಮೆ ಮಾಡಿಕೊಳ್ಳದಿರಿ ನಿಮ್ಮ ಆತ್ಮವಿಶ್ವಾಸವನ್ನು. ನೆನಪಿರಲಿ, ನೆನಪಿರಲಿ ಸೋಲೆ ಗೆಲುವಿನ ಸೋಪಾನ, ನೆನಪಿರಲಿ ಸೋಲೆ ಗೆಲುವಿನ ಸೋಪಾನ. ಪ್ರೀತಿಸಿ ಗೌರವಿಸಿ ತಂದೆ ತಾಯಿಯನ್ನು, ಪ್ರೀತಿಸಿ ಗೌರವಿಸಿ ತಂದೆ ತಾಯಿಯನ್ನು. ಉಳಿಸಿರಿ ಬೆಳೆಸಿರಿ ಹಸಿರು ಪರಿಸರವನ್ನು, ಉಳಿಸಿರಿ ಬೆಳೆಸಿರಿ ಹಸಿರು ಪರಿಸರವನ್ನು. ಎಷ್ಟೆತ್ತರಕ್ಕೆ ಬೆಳೆದರೂ ಕಲಿಯಿರಿ ಬಾಗಿ ನಡೆಯುವುದನ್ನು, ಎಷ್ಟೆತ್ತರಕ್ಕೆ ಬೆಳೆದರೂ ಕಲಿಯಿರಿ ಬಾಗಿ ನಡೆಯುವುದನ್ನು. ಮರೆಯದಿರಿ, ಮರೆಯದಿರಿ ದೇಶಕ್ಕೆ ನಿಮ್ಮ ಕೊಡುಗೆ ನೀಡುವುದನ್ನು, ಮರೆಯದಿರಿ ದೇಶಕ್ಕೆ ನಿಮ್ಮ ಕೊಡುಗೆ ನೀಡುವುದನ್ನು. ಮತ್ತೆ ಮತ್ತೆ ಮರೆಯದಿರಿ ಈ ಸುತ್ತೂರು ಮಠದ ಋಣವನ್ನು, ಮತ್ತೆ ಮತ್ತೆ ಮರೆಯದಿರಿ ಈ ಸುತ್ತೂರು ಮಠದ ಋಣವನ್ನು. ಅಳವಡಿಸಿಕೊಳ್ಳಿ ಈ ನುಡಿಗಳನ್ನು, ಅಳವಡಿಸಿಕೊಳ್ಳಿ ಈ ನುಡಿಗಳನ್ನು. ಇದುವೇ ನೀವು ನಮಗೆ ಕೊಡುವ ಬಹುಮಾನ, ಇದುವೇ ನೀವು ನಮಗೆ ಕೊಡುವ ಬಹುಮಾನ. ಇದುವೇ ನಮಗೆ ದೊಡ್ಡ ಸನ್ಮಾನ, ಇದುವೇ ನಮಗೆ ದೊಡ್ಡ ಸನ್ಮಾನ. ಮಕ್ಕಳ ಪ್ರತಿ ಶಿಕ್ಷಕರ ದಿನಾಚರಣೆಗಳಲ್ಲೂ ನಿಮ್ಮಿಂದ ನಾವು ಕೇಳ್ಕೊಳ್ಳೋದಿಷ್ಟೇ, ಈ ನುಡಿಗಳನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ, ದೇಶಕ್ಕೆ ಉತ್ತಮ ಪ್ರಜೆಗಳಾಗ್ತೀರಾ ಅಂತ ಕೇಳ್ತಾ, ಕೊಡ್ತಿರಲ್ವ ಗುರುದಕ್ಷಿಣೆ? ಈ ನುಡಿಗಳನ್ನ ಅಳವಡಿಸಿಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ತುಂಬ ಹೃದಯದ ಧನ್ಯವಾದ.